ಭಂಗಪಡಿಸುವುದೋ ಮರುಗುವುದೋ ಗೃಹ ಜಯಿಸಲು ಮನ ಮರುಗುವುದೋ. ವಸಂತದ ಅಲ್ಪವೃಷ್ಟಿಯಂತೆ ಆಕಸ್ಮಿಕವಾಗಿ ಹೃದಯದಲ್ಲಿ ಭಯ ಹುಟ್ಟಿರುವುದೇಕೆ? ಈ ರಣಕ್ಷೇತ್ರದಿಂದ ಪಲಾಯನ ಮಾಡಲು ಕಾಲುಗಳು ತವಕಿಸುತ್ತಿರುವುದೇ? ಎದುರಿಗೆ ನಿಂತ ತರುಣ ರಥವನ್ನು ನೋಡಿದರೆ ಹೆಂಗಸಿನಂತೆ ಲಜ್ಜೆಯಂತೆ ತಲೆಬಾಗುವೆ. ಪರಿಪರಿಯೊಳಗೆ ಉರ ಉಳಿಸಿದರು ದುರದಳು ವಹಿಸುವರೊಬ್ಬರ ಕಾರಣ. ಪರಿಪರಿಯೊಳಗೆ ಉರ ಉಳಿಸಿದರು ದುರದಳು ವಹಿಸುವರೊಬ್ಬರ ಕಾರಣ. ಒಬ್ಬರ ಕಾರಣ ಭಾರತ ಭೂಮಿಯ ನಾಚು ವೈಪರು ವೀರರ ದೊರೆ ಇರುತ್ತೀಯರೇ. ಭಾರತ ಭೂಮಿಯ ನಾಚು ವೈಪರು ವೀರರ ದೊರೆ ಇರುತ್ತೀಯರೇ. ಪ್ರತಿಭಟಿಸುವರ ಎದುರೊಳಗೆ ಬಟರ ಕಾಣ ಎದುರೊಳಗೆ ಪ್ರತಿಭಟಿಸುವರ ಎದುರೊಳಗೆ ಶೂರರಗೊಳದು ವೀರರ ಇರುತ್ತೀಯರೇ. ಶೂರರಗೊಳದು ಇರುತ್ತೀಯರೇ. ಬರಿ ಒಳಗೆ ಉರ ಉಳಿಸಿದರು ರೊಬ್ಬರ ಕಾರಣ. ಎಲ್ಲರೂ ಏಳಿಗಡು ಭೀಷ್ಮನ ಸಮ್ಮುಖದಲ್ಲಿ ಬಿಲ್ಲನ್ನು ಹಿಡಿಯೋರು ಒಬ್ಬರೂ ದೊರಕಲಿಲ್ಲವೇ? ಕುರುಕ್ಷೇತ್ರದ ರಕ್ತ ನದಿಯಲ್ಲಿ ಎಲ್ಲೆಲ್ಲೂ ಹರಿದು ಹುಡುಕಾಡಿದನು. ಮೂರ್ತಿಮ ಅಂತಿಮ ಅವಶೇಷದಲ್ಲಿ ಹರಿಸಾಡಿ ಒಬ್ಬನಾದರೂ ದೊರಕಲಿಲ್ಲವೇ? ಇದೇನು ಭಾರತ ವರ್ಷವು ನಿರ್ವಿಘ್ನವಾಯಿತೆ? ಈ ಬಾಲಕನ ದರ್ಶನದಿಂದ ನನ್ನ ಹೃದಯವು ಕಂಪಿಸುವುದು. ಇನ್ನು ನವಪುಂಸಕನ ಏನು ಹಂಬೆ, ಇದು ನಿನ್ನ ವೇಷವು ಎಷ್ಟೊಂದು ವಿಚಿತ್ರ. ಕೈಯಲ್ಲಿ ಅಸ್ತ, ಕಣ್ಣಲ್ಲಿ ವಿಷ. ಇದು ನಿನ್ನ ಮರಣವಲ್ಲ, ವಿಮೋಚನೆ. ಇದು ವಿಷ್ಣುವಿನ ವಂಚನೆಯ ಮಹಾದೇವ. ಭೀಷ್ಮನ ಬಾಣಕ್ಕೆ ಎದರಿ ನಿಮ್ಮ ಅಪಂಸಕನ ಎದುರಿಗೆ ಜನ್ಮವದೆಯಾ? ನಾನು ಈ ನಪಂಸಕನ ಎದುರುಗಳಲ್ಲಿ ನಿಲ್ಲುವುದಿಲ್ಲ. ಹತನಾದನು. ಇದು ಶಿಖಂಡಿಯ ಬಾಣವಲ್ಲ, ಅರ್ಜುನನ ಮಂತ್ರವಾದ ಪೂರ್ಣಿತವಾದ ಮಂತ್ರ ಬಾಣವಿದು. ಅರ್ಜುನ ಈ ಪ್ರಾಣ ಹೋಗ ಕಾಲದಲ್ಲಿ ಜಲದಾನ ಮಾಡು. ಉತ್ತರಾಯಣದವರೆಗೂ ಜೀವಿಸುತ್ತಿರುವನು. ಬೇಡಿಪದೀರರು ಯಾರಿರರೇ? ಹರನವರವನು ಪಡೆದೇನಗೆ, ಹರನವರವನು ಪಡೆದೇನಗೆ ಸರಿಸಬರಾರು ಸರಿಸಬರಾರು ಹರಿಯ ಬಟ್ಟೆ ಪುಡಿ ಪುಡಿ ಗಟ್ಟೆ ಕೆಳಕರ ತಲಗಳ ಕಡಿ ಕಡಿದಿಡುತ್ತಲೇ, ಕೆಳಕರ ತಲಗಳ ಕಡಿ ಕಡಿದಿಡು ಪುಡಿ ಪುಡಿ ಗುಟ್ಟೆ ಬಂದಳು, ಪುಡಿ ಪುಡಿ ಗುಟ್ಟೆ ಬರದಳು. ಕೆಳರ ತಲೆಗಳ ಪಡಿ ಪುಡಿ ತಿಡುತ್ತಲೇ, ಕೆಳರ ತಲೆಗಳ ಪಡಿ ಪುಡಿ ತಿಡುತ್ತಲೇ. ಕಡೋರುಸದಲ್ಲಿ ಜಯಿಸುವೆನಾನ್, ಕಡೋರುಸದಲ್ಲಿ ಜಯಿಸುವೆನಾನ್, ಕಡೋರುಸದಲ್ಲಿ ಜಯಿಸುವೆನಾನ್, ಜಯಿಸುವೆನಾನ್, ಜಯಿಸುವೆನಾನ್. ನಾನು ಈ ದಿನ ಶಂಕರವರ ಬಲದಿಂದ ಪಾಂಡವರಲ್ಲಿ ಅರ್ಜುನನೊಬ್ಬನು ನಡೆದು
ಮಿಕ್ಕ ನಾಲ್ವರನ್ನು ಸೋಲಿಸುವೆನು. ಅಲ್ಲೇ ಧರ್ಮರಾಯ, ಭೀಮ, ನಕುಲ, ಸಹದೇವಾದಿರು, ನೀನು ತಲೆ ಹಾಕಿದೆ ಆದರೆ ನಿಮ್ಮ ತಲೆಗಳು ಚೂರ್ಣವಾಗುವುದೆಂದು ತಿಳಿಯಿರಿ. ಆರಿಸುವನ ತಲೆ ಸಾರೆ, ತಲೆ ಆರಿಸುವನ ತಲೆ ಸಾರೆ. ಅಭಿಮನ್ಯು, ಜಯದ್ರಥ ಆರಿಸುವನ ತಲೆ ಸಾರೆ, ತಲೆ ಆರಿಸುವನ ತಲೆ ಸಾರೆ. ಹೇಳಿಯ ಕೊಟ್ಟಿ ಎದೆಯನೆ ಮೆಟ್ಟೆ, ಹೇಳಿಯ ಕೊಟ್ಟಿ ಎದೆಯನೆ ಮೆಟ್ಟೆ. ಕೋಳರ ಎಂಡರ ಕೊಕ್ಕುತ್ತಲೆ, ಕೋಳರ ಎಂಡರ ಕೊಕ್ಕುತ್ತಲೆ. ಅದವರ ಬಿಡಿದು ಹೃದಯ ಸೀಳೆ, ಅದವರ ಬಿಡಿದು ಹೃದಯ ಸೀಳೆ. ಅದಿರುವ ಚಲ್ಲುವನೇ ಕ್ಷಣದೆ, ಅದಿರುವ ಚಲ್ಲುವನೇ ಕ್ಷಣದೆ, ಅದಿರುವ ಚಲ್ಲುವನೇ ಕ್ಷಣದೆ. ಆರಿಸುವನ ತಲೆ ಸಾರೆ, ತಲೆ ಆರಿಸುವನ ತಲೆ ಸಾರೆ, ತಲೆ ಸಾರೆ, ತಲೆ ಸಾರೆ. ತಲವ ನೀಚನೆ, ಸಾಕು ಮಾಡು ನಿನ್ನ ಪ್ರತಿಷ್ಠೆಯನ್ನು. ಕಾಡಿನಲ್ಲಿ ಜಿಂಕೆಯನ್ನು ಕೊಲ್ಲುವ ಬೇಟೆಗಾರನೇ, ನಿನಗೇತಗೋ ಪ್ರತಿಷ್ಠೆಯ ಮಾತು. ಇಗೋ ಸಿಂಹದ ಮರಿಯು ಎದುರಾಗಿದೆ, ಬಿಸಾಡು ನಿನ್ನ ಧನುರ್ಬಾಣಗಳನ್ನು. ಹೋಗೋ ನೀಚ, ನನ್ನ ಕ್ರೋಧಾಗ್ನೇಯ ದಶೆಯಿಂದ ನೀನು ಪಾನ ಮಾಡಿ ಬಂದಿರುವೆಯಾ? ಸುದೆಯನ್ನು ಕಕ್ಕಬೇಕಾಯಿತು. ಕಕ್ಕುವುದು ಆಗಿರಲಿ, ಅದು ಎಲ್ಲಿ ಉಕ್ಕಿ ಬಂದು ನಿನ್ನ ಪಾಲಿಗೆ ವಿಷವಾಗಿ ಪರಿಣಮಿಸುವುದು ಎಂದು ಭಯವಾಗುತ್ತಿದೆ. ವಿಷವಾಗುವುದೇ? ಎಲ್ಲ ಕುಂದಿಯೇ, ನಾಲಿಗೆಯನ್ನು ಬಿಗಿಡಿದು ಮಾತನಾಡು. ಹುಡುಗನಿದ್ದರೆ ಸುಮ್ಮನಿದ್ದರೆ ನಾಯಂತೆ ಮಗಳಾರಂಭಿಸಿದೆಯಾ? ಎಲ್ಲವೋ ಗುಲಾಮನೆ, ಚಕ್ರವ್ಯೂಹದ ಕೋಟೆಯನ್ನು ಕಾಯುವ ಗುಲಾಮನೆ, ನಿನಗೇತಕವೇ ಪ್ರತಿಷ್ಠೆಯ ಮಾತು. ಕಡಿದ ತಲೆಯ ಕಡಗದೇನೆ, ಕಡಗ ಕೊಲ್ಲದೆ ಬಿಡವನ. ಕಡಗದೇನೆ, ಕಡಗ ಕೊಲ್ಲದೆ ಬಿಡವನ, ಕಡಗ ಕೊಲ್ಲದೆ ಬಿಡವನೆ, ಕಡಗ ಕೊಲ್ಲದೆ ಬಿಡವನ. ಅಭಿಮನ್ಯು, ಹುಡುಗ ತನದಿದ್ದುಡಿಕೆ ಕಡವೆ ಮಾಡವೆ ಪಡವೆ ಗುರುಳುವೆ. ಹುಡುಗ ತನ್ನದಿದ್ದುಡಿಕೆ ಕಡವೆ ಮಾಡವೆ ಪಡವೆ ಗುರುಳುವೆ, ಪಡವೆ ಪಡವೆ ಗುರುಳುವೆ, ಪಡವೆ ಪಡವೆ ಗುರುಳುವೆ. ಅಡಿಗೆ ಸೇನೆ ಜಡನ ತಲಗೋ ಬಿಡು ಬಿಡು ಜಯದ್ರಥ. ಹಲೋ ಅಭಿಮನ್ಯು, ಹಲೋ ಜಯದ್ರಥ. ಅಡಿಗೆ ಸೇನೆ ಜಡನ ತಲಗೋ ಬಿಡು ಬಿಡು ಜಯದ್ರಥ, ಬಿಡು ಬಿಡು ಜಯದ್ರಥ, ಬಿಡು ಬಿಡು ಜಯದ್ರಥ. ಹರನ ವರವನ್ನು ಪಡೆದ ಕಲೆಯ ತಡೆಯಲು ಹೋದೆ ಪಡ ಪಡ. ಹರನ ವರವ ಪಡೆದ ಕಲೆಯ ತಡೆಯಲು ಹೋದೆ ಪಡ ಪಡ. ಹರೆಯಲು ಪಡ ಪಡ, ಹರೆಯಲು ಹೋದೆ ಪಡ ಪಡ. ತೋರ್ಸ ದನಿದಿ ಗಾತಿಗೆ ದುನಾರ್ಜನ ನಿನ್ನಾರ್ಭಟ. ಹಲೋ ಜಯದ್ರಥ. ಹಲೋ ಅಭಿಮನ್ಯು, ತೋರ್ಸ ದನಿದಿ ಗಾತಿಗೆ ದುನಾರ್ಜನ ನಿನ್ನಾರ್ಭಟ, ದುನಾರ್ಜನ ನಿನ್ನಾರ್ಭಟ, ದುನಾರ್ಜನ ನಿನ್ನಾರ್ಭಟ. ಪಾರ್ಥ ಕೋರಿನೆಂಬ ಗರ್ವ ನೀಚ ನಿನಗೆ ಸಲ್ಲದು. ಪಾರ್ಥ ಕೋರಿನೆಂಬ ಗರ್ವ ನೀಚ ನಿನಗೆ ಸಲ್ಲದು, ನೀಚ ನಿನಗೆ ಸಲ್ಲದು, ನೀಚ ನಿನಗೆ ಸಲ್ಲದು. ಈಚನು ಮೂರ್ಛಿತನಾದನು. ಬಲಾರೆ ಬಲಿರೆ ಬಲಿ ವಿನೋದ, ಬಲರೆ ಬಾಪರೆ, ಬಲರೆ ಬಾಪರೆ. ಬಲಾರೆ ಬಲಿರೆ ಬಲಿ ವಿನೋದ, ಬಲರೆ ಬಾಪರೆ, ಬಲರೆ ಬಾಪರೆ. ಬರದಿಂದ ತುಂಡುಗೈವೆ ವರಕುರವರ ಕೌರವರ, ಬರದಿಂದ ತುಂಡುಗೈವೆ ವರಕುರವರ ಕೌರವರ. ಬಲಾರೆ ಬಲಿರೆ ಬಲಿ ವಿನೋದ, ಬಲರೆ ಬಾಪರೆ, ಬಲರೆ ಬಾಪರೆ. ಕರು ಕರುವಂಶದ ಸೈನ್ಯವನ್ನು ವಂಶವನ್ನು ನಿರ್ಮೂಲನೆ ಮಾಡುವನು. ಚಲವನ್ನು ಬಿಡೆನು ಎಂದಾದರೊಂದು ದಿನ
ಕ್ಷಣದಲ್ಲಿ ಮಿಸವ ತುಂಬೆ ಮೊಗದಲ್ಲಿ ನಗೆಯ ಬೇರೆ ಕಡುಪಾಪಿ ಕೌರವರ ಕೊನೆಗಾಲ ಕಾಣಿಸುವೆ ಎಂದಾದರೊಂದು ದಿನ ಪುರುವಂಸವನ್ನು ಇಂದು ನನ್ನ ರೋಷಾಗ್ನಿಯ ದ್ವೇಷಾಗ್ನಿಯು ಹತ್ತಿ ಉರಿಯಲಾರಂಭಿಸಿರುವುದು. ಇಂದು ಲಕ್ಷಣನನ್ನು ರಕ್ಷಿಸುವನೆಂದು ಎಲ್ಲರೂ ಹೊರಟಿರುವರು. ಲಕ್ಷಣನನ್ನು ಲಕ್ಷಣವಾಗೇ ಮಲೋಗಕ್ಕೆ ಕಳಿಸುವೆನು. ಇದುವರೆಗೂ ಬರದ ವರ್ಷದಲ್ಲಿ ಯಾರು ಕೇಳರಿದಂತಹ ದುರ್ಘಟನೆಯೂ ನಡೆಯುವುದು. ಅಭಿಮಾನ್ಯವು ಈ ಅಧರ್ಮ ಯುದ್ಧದಲ್ಲಿ ಹತನಾಗುವನು. ಕ್ಷಮಿಸು ಅಭಿಮಾನ್ಯು, ಕ್ಷಮಿಸು. ಹೋತ್ರನು ಹತನಾದನು ಸಕ್ರಿ, ಕುಮಾರ ಲಕ್ಷಣನು ಚಲಿಸಿದನು. ಹತನಾದನೆ, ನಡೆಯಿರಿ, ಎಲ್ಲರೂ ಹೋಗೋಣ, ನಡೀರಿ. ಆ ಅಭಿಮಾನ್ಯವನ್ನು ಬಹು ಜನರು ಒಬ್ಬರನ್ನು ಕೊಲ್ಲುವುದು ಧರ್ಮಯುದ್ಧವಲ್ಲ. ಯುದ್ಧದಲ್ಲಿ ಧರ್ಮ ಅಧರ್ಮ ಯುದ್ಧದ ಚಿಂತೆಗೆ ಕರ್ಣ. ಆ ನೀಚನೆ ಮಾಡಿದ ಅಧರ್ಮದ ಕಾರ್ಯವಲ್ಲವೇ? ಮಹಾದೇವನವರ ಪ್ರಸಾದದಿಂದ ಯುಧಿಷ್ಠಿರೋ ವರ ಪ್ರಸಾದದಿಂದ ಯುಧಿಷ್ಠಿರ ಅಭಿಮಾನ್ಯು ನಕುಲ ಸಹದೇವಂದಿರೋ ಮಾರುತಿಕರನ್ನು ತಡೆಗಟ್ಟಿದರು. ಆದರೆ ಅಲ್ಪಾಭಿಮಾನಿ ಎದುರು ಪರಾಜಯವನ್ನೊಪ್ಪಿಕೊಳ್ಳಬೇಕಾಯಿತು. ಆ ನೀಚನಾದ ಅಭಿಮಾನ್ಯು ಯುದ್ಧದಲ್ಲಿ ಸಾಯಲಾದರು. ನಾವೇಳು 7 ಜನರು ಸೇರಿ ಅಭಿಮಾನಿ ಮೇಲೆ ಆಕ್ರಮಣ ಮಾಡಿ 7 ಸಾರಿ ಸ್ವತಂತ್ರ ಆಯಿತು. ಅಲ್ಲ ಅಭಿಮಾನಿಯು, ಆದರೆ ಈ ಸಾರಿ ನೀನು ಉದರವಾಗುವುದಿಲ್ಲ. ಈ ಸೈನ್ಯವನ ಕೊನೆ ಪ್ರಯತ್ನ. ಅಲೇ ಸೈನ್ಯವ, ಅಲೇ ದುಶ್ಯಾಸನ, ಎದ್ದಕ್ಕೆ ಎದ್ದರಾಗೆ. ಅಭಿಮನ್ಯು, ಇದು ನಿನ್ನ ವಿಜಯವಲ್ಲ, ನಿನ್ನ ಅಂತ್ಯಕಾಲವೆಂದು ತಿಳಿ. ಏನು ಸೋತವಾದ ನೀಚನೆ, ಇನ್ನು ನಿಮ್ಮ ಕರ್ಣಾಪುರಿಯು ಪೂರೈಸಲಿಲ್ಲವೇ? ಪರಾಜಯ ಹೊಂದಿದ ಕ್ಷತ್ರಿಯರಿಗೆ ಬೇಕಾದ ಲಜ್ಜೆಯು ನಿಮ್ಮಲ್ಲಿರುತ್ತದೆ. ಹೋಗಿ ಒಗಸಿಯ ನೀರಿನಲ್ಲಿ ಮುಳುಗಿ ಪ್ರಾಣವನ್ನು ಬಿಡಿ. ನೀರಿನಲ್ಲಿ ಮುಳುಗುವೆವೋ, ನಿನ್ನನ್ನು ರಕ್ತದಲ್ಲಿ ಮುಳುಗಿಸುವೆವೋ ಗೊತ್ತಾಗುವುದು. ಏಡಿಗಳೇ, ನಿಮಗೆ ನಾಚಿಕೆಯಾಗುವುದಿಲ್ಲವೇ? ಪಾಂಡವರ ಪರಾಕ್ರಮಕ್ಕೆ ಸೋತ ನೀವು ಇನ್ನೂ ಬಲಾಢ್ಯರಂತೆ ವರ್ತಿಸುವಿರಾ? ಹಿರಿಯರು ಪೂಜ್ಯರೆಂದು ಮಾತನಾಡುತ್ತಿರುವ ನೀನು ಮಹಾಪುರುಷನು. ಹಿರಿಯರೆನಿಸಿಕೊಂಡವರು ತಮ್ಮ ಗೌರವವನ್ನು ಉಳಿಸಿಕೊಳ್ಳದೆ ತಮ್ಮ ಕೈಯಿಂದ ತನ್ನ ಘನತೆಯನ್ನು ಕಳುವುದರಲ್ಲಿ ಕಿರಿಯರ ದೋಷವೇನಿರುವುದು? ಯಾರು ನನ್ನ ಬಿಲ್ಲನ್ನು ಕತ್ತರಿಸಿದವರು? ಕರ್ಣ, ನೀನೇ ಅಲ್ಲವೇ ನನ್ನ ತಂದೆಗೆ ಸರಿಸಮನಾಗಿ ಹೋರಾಡುವ ಪರಾಕ್ರಮೆ? ಇನ್ನು ನಿಮ್ಮ ಕರ್ಣಾಪುರಿಯ ಪೂರೈಸಿದರೆ ಎದುರಾದ ಬನ್ನಿ, ನೇಮ ವಿರುದ್ಧ ನಾನು ಹೋರಾಡುವೆನು. ಸಾಕು ನಿಲ್ಲಿಸಿರಿ. ಅಭಿಮಾನಿನ ದಯ ಸಾಹಸಕ್ಕೆ ನಾನು ಮೆಚ್ಚಿದನು. ನಿನ್ನ ಸೌರ್ಯ ನೋಡುತ್ತಿದ್ದರೆ ಪುತ್ರ ವಾತ್ಸಲ್ಯವು ಉಕ್ಕಿ ಬರುತ್ತಿರುವುದು. ಬಲ ಅಭಿಮಾನಿಯು ಬಲ. ನನಗೂ ನಿಮ್ಮಲ್ಲಿ
ಅಭಿಮಾನ ಉಂಟಾಗುತ್ತಿರುವುದು. ಇದು ಸತ್ಯವೇ? ಖಂಡಿತವಾಗಿಯೂ ಸತ್ಯ. ಈ ಬಾಲಕ ಮೇಲೆ ಅಭಿಮಾನ ಉಂಟಾಗುತ್ತಿದ್ದರೆ ಈಗ ನಿಮಗೆ ನಮಸ್ಕರಿಸುವನು. ಹಾಗಾದ್ರೆ ಈ ಖಡ್ಗವನ್ನು ದೂರ ಬಿಸಾಡು. ಇದುವರೆಗೂ ಪಾಂಡವರಿಗೂ ಕೌರವಿದ್ದ ದೇಶವನ್ನು ಸಮಾಪ್ತಿ ಮಾಡು. ನಿನ್ನಿಂದಲಾದರೂ ಈ ಯುದ್ಧವು ನಿಲ್ಲಲಿ. ನನ್ನನ್ನು ಅಲಂಗಿಸುವ ಕುಮಾರ. ಧನ್ಯ ಅಭಿಮನ್ಯು, ಧನ್ಯ. ನಿನ್ನಿಂದ ಕುರು ಪಾಂಡವರಲ್ಲಿ ಸಂಧಿ ಉಂಟಾಯಿತು. ಹೋಗು ಖಡ್ಗವೇ, ಬಹು ಜನರ ರಕ್ತಪಾನದಿಂದ ಆಯಾಸಗೊಂಡಿರುವೆ. ಸ್ವಲ್ಪ ವಿಶ್ರಾಂತಿಯನ್ನು ಪಡೆ. ಎಲ್ಲಿ ಕುಮಾರ? ಪ್ರೇಮಾಲಿಂಗನವನ್ನು ಕೊಡುವ ಕುಮಾರ, ಹೊಡೆಯಿರಿ, ಹೊಡೆಯಿರಿ. ಈಚೆರೆ ಎಂತಹ ಧರ್ಮ ಅತ್ಯಾಚಾರವಿದೆ. ಹೇ ಜಗದೀಶ್ವರ, ಹೇ ಧರ್ಮ ಸ್ವರೂಪಿ, ನೀನಿದಕ್ಕೆ ಸಾಕ್ಷಿ. ಕೌರವನ ಅನ್ನವನ್ನು ತಿಂದು ಕುರುಪುಷ್ಪರಾದ ಕೌಪುರುಷರೇ, ಕೌರವನ ಅನ್ನದ ಇಡಿಗಾಗಿ ನೀತಿ ಧರ್ಮ ಮನುಷ್ಯತ್ವಕ್ಕೆ ನಿರಾಂಜನೆ ಕೊಟ್ಟಿರುವಿರ. ನನ್ನ ರಥವು ಭಂಗವಾಯಿತು, ಧನುಸು ಮುರಿಯಿತು, ಬತ್ತಳಿಕೆಯು ಬರಿದಾಗಿದೆ. ನನ್ನಲ್ಲೇ ಚಕ್ರದ ಹೊರತಾಗಿ ನನ್ನ ಬಳಿಯಲ್ಲಿ ಮತ್ಯಾಯೂ ಆಯುಧವಿಲ್ಲ. ಇಂಥ ನನ್ನನ್ನು ಏಕಕಾಲದಲ್ಲಿ 7 ಮಾರುತಿಗಳು ಆಕ್ರಮಣ ಮಾಡಿವಿರ. ನಿಮ್ಮ ಅಣುವಿನಲ್ಲೇ ಒಂದು ಮನಸ್ಸತ್ತಿ ಉಳಿದಾಗಿದ್ರೆ ಎದುರಾಗ ಬನ್ನಿ, ನಿಮ್ಮ ವಿರುದ್ಧ ಹೋರಾಡುವೆನು. ಆದರೆ ಅಮಾನುಷ ಅತ್ಯಾಚಾರವೇಕೆ? ಕುರು ಸೈನ್ಯಕ್ಕೆ ಬರೆಸಿದೆ. ಕುರು ಸೈನ್ಯಕ್ಕೆ ಬರೆಸಿದೆ. ನಿರಸ್ವನಾದೊಳಿತು ನಡೆವೀರೇನೆ. ಜೈ ಜೈ ಲಜ್ಜೆಳೆದು ಕರೀತು ಲಜ್ಜನಿಸಿಯೋ. ಜೈ ಟೀಚರೇ, ನಿಮಗೆ ಧಿಕ್ಕಾರವಿರಲಿ. ಮೂಢಾಭಿಮಾನು ನೋಡಿದೆಯಾ? ಒಂದು ಸ್ವಲ್ಪ ವ್ಯಕ್ತಿಗೆ ಎಷ್ಟು ಮರಳಾದೆಯಾ? ಪಾಪಿ, ಸ್ವಲ್ಪ ನನ್ನ ಪುತ್ರನನ್ನು ಕೊಂದೆ. ಅವಿವೇಕಿ, ನಿನ್ನನ್ನು ಹೇಗೆ ಬಲಿ ತಗೊಂಡನೋ ಅವನ ಪಾಂಡವರನ್ನು ಬಲಿ ತೆಗೆದುಕೊಳ್ಳುವೆನು. ಮೂಢ. ಕೆಲವು ಶೂರರೇ, ಎಂತ ಕೃತ್ರಿಮ ಸಂತಾನವನ್ನು ಅರಿತ ನೀಚರೇ, ಇನ್ನು ಸ್ವಲ್ಪ ಕಾಲದಲ್ಲಿ ನೀವು ನಿಮ್ಮ ಬಂಧು ಮಿತ್ರ ಸಹಿತ ಹತರಾಗಿ ಹೋಗಿವರೇ. ಏನು ತಾತ, ನೀನು ಬಳಿಯಲಿದ್ದು ಇಂಥ ಅನರ್ಥವಾಯಿತೆ? ಯಾರನ್ನು ಬೇಡಿಕೊಂಡರೂ ನಿನಗೆ ಫಲವಿಲ್ಲ. ಮರಣವನ್ನು ಅಥವಾ ಹಣ ಭಿಕ್ಷೆಯನ್ನು ಏನಾದರೂ ಬೇಕಾದ್ರೂ ಕೊಡುವಿರಾ? ಏನಾದರೂ ಕೊಡುವೆನು. ಖಂಡಿತವಾಗಿಯೂ ಕೊಡುವಿರಾ? ಇದು ಯುದ್ಧದ ಕಾಲ. ಏನು ಅಪೇಕ್ಷಿಸಲು ಕೊಡುವೆನು. ಹಾಗಾದರೆ ನಿಮ್ಮ ಮೋಸವನ್ನು ಅರಿಯದೆ ಬಿಸಾಡಿರನಲ್ಲ ಈ ಖಡ್ಗವನ್ನು ಕೊಡಿ. ಆಗ ನಾನು ಅರ್ಜುನ ರಕ್ತವೇ ಆಗಿದರೆ, ದ್ರೌಪದಿಯ ವೀರ ಪುತ್ರನೇ ಆಗಿದರೆ, ನಿಮ್ಮೆಲ್ಲರ ಎದುರುಗಡೆ ಹೋರಾಡುವೆನು. ತೆಗೆದುಕೋ. ಮೂಢಾಭಿಮಾನಿಯು ಎಂತ ದಾನವನ್ನು ಕೊಡಲು ನಾನು ಅಸಕ್ತನು. ಛೀ ನೀಚರೇ, ಛೇ ನೀಚರೇ, ದೂರ ಹೋಗಿರಿ. ಎಂತ ಇಂಥ ಸಿಂಹದ ಮರಿಯನ್ನು ಮೋಸದಿಂದ ಕೊಂದ ಕೊಟಗರೆ, ನಿಮ್ಮೆಲ್ಲರಿಗಿಂತ ಅಧಿಕವಾದ ಪ್ರಾಣವು ನನ್ನಲ್ಲಿರುವುದು. ನಾನು ಸಾಯುವುದಕ್ಕಿಂತ ಮುಂಚೆ ನಿಮ್ಮ 4 ಜನನಾದರೂ ಕೊಂದಾದ್ರೂ ಸಾಯುವನು.
ಛೀ, ನೀಚರೇ, ನೀವು ಶೂರರಲ್ಲ, ಕುರು ಸೈನ್ಯದ ಅಭಿಷಕ್ತ ಶಾಪರು. ನಿಮ್ಮ ಅಣುವಿನಲ್ಲೇ ಇನ್ನು ಮನುಷ್ಯತ್ವೇ ಉಳಿದಾಗಿದ್ರೆ ಅಮ್ಮ ನನ್ನನ್ನು ಕ್ಷಮಿಸು. ನಾನು ಇವರ ಮೋಸಕ್ಕೆ ಬಲಿಯಾಗಿರುವನು. ಪರಾಜಯತೆ ಹೊಂದಿ ಬಂದರೆ ನನಗೆ ಮುಖವನ್ನು ತೋರಿಸಬೇಡ ಎಂದಿದ್ದಿಲ್ಲ ಅಮ್ಮ. ನಾನು ಮೋಸಕ್ಕೆ ಬಲಿಯಾಗಿರುವನು, ನನ್ನನ್ನು ಕ್ಷಮಿಸಮ್ಮ. ಅಮ್ಮ ಈಶ್ವರ. ಅಭಿಮನ್ಯುವನ್ನು ಕೊಂದ ಪಾಪಿಗಳಲ್ಲಿ ಜಯದ್ರಥನು ಹತನಾದನು. ಇನ್ನು ಆ ಮದಾದ ದುಶ್ಯಾಸನನ್ನು ಆ ನೀಚನ ಕಣ್ಣನ್ನು ಬಗೆದು ರಕ್ತವನ್ನು ದ್ರೌಪದಿಯ ಅಭಿಷೇಕ ಮಾಡಿದುವೆನು. ಎಲ್ಲ ಪಾಂಡವರ ಆ ಕಪಟಿ ಕೃಷ್ಣನ ಸಹಾಯದಿಂದ ನಮ್ಮ ಜಯದ್ರಥನನ್ನು ಸಂಹರಿಸಿದಿರಾ? ಅವರೊಂದು ಸಾರಿ ನನ್ನ ಕೈಗೆ ಸಿಕ್ಕಿದರೆ ಎಲವಾ ದ್ರೌಪದಿ ಭಂಗವನ್ನು ಮಾಡಿದ ನೀಚ ಸಿಕ್ಕಿದೆಯಾ ಅದವ? ನೀಚನ ಚೀಚಿ ಮಾಜಿ ಕೇಳಿದು ವಾಜಪೇಯ ಪರಿಪರಿ ವಿಧದೆ. ನೀಚನ ಚೀಚಿ ನಾಚಿ ಕೇಳಿದು ವಾಜಪೇಯ ಪರಿಪರಿ ವಿಧದೆ. ಆಳುವೆ ಏಕೆ ಜೋರನೆ ಜೋಕೆ ಆಲಿಸುವೆನು ನಾ ತಲೆಯನ್ನು ಜೋಕೆ. ಆಳುವೆ ಏಕೆ ಜೋರನೆ ಜೋಕೆ ಆಲಿಸುವೆನು ನಾ ತಲೆಯನ್ನು ಜೋಕೆ. ಚರಣದೊಳದ್ದು ತರುವೆನು ಶಿರವ, ಚರಣದೊಳದ್ದು ತರುವೆನು ಶಿರವ. ದುರುಳನ ನಿನಗಿಲು ಈ ಪರಿ ಉಚಿತವೇ? ಪಾಪಿಯೇ ನಮ್ಮನ್ನು ಜೋತದೆ ಒಂದು ತಾಪಕ್ಕೆ ಗುರುಗೈದಿ ಪರಿಮೆರವೆ. ಪಾಪಿಯೇ ನಮ್ಮನ್ನು ಜೋತದೆ ಒಂದು ತಾಪಕ್ಕೆ ಗುರುಗೈದಿ ಪರಿಮೆರವೆ. ಮಾತಕ್ಕೆ ಬೆಳಗಿದ ಮಾತಿದು ಸಾಕೆಲೋ, ಮಾತಕ್ಕೆ ಬೆಳಗಿದ ಮಾತಿದು ಸಾಕೆಲ. ದೂತಗಳಿಗೆ ಆಹುತಿ ಕೊಡುವೆನು ನಿನ್ನ. ಆಳುವೆ ಏಕೆ ಜೋರನೆ ಜೋಕೆ ಆಲಿಸುವೆನು ನಾ ತಲೆಯನ್ನು ಜೋಕೆ. ಮದಾಂಧ ಏಯ್! ಸಿಕ್ಕಿದೆಯಾ ಕುನ್ನಿ? ಆ! ಬಾ ಬಾ! ಬಾ ಯುದ್ಧ ಬಾ! ಬಾ. ಆ! ಆ! ಬಾ.
ಆ ದುರಾತ್ಮ ಓ ಪಾಪಿ ಊರಿಂದ ಊರಿಗೆ ಕಾಡಿಂದ ಕಾಡಿಗೆ ನಮ್ಮನ್ನು ಅಳಿಸಿದೆಯಲ್ಲವೇ ಸಾಯಿ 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 ದುರಾತ್ಮನೆ ಪಾಂಚಾಲಿ ಎಲ್ಲಿರುವೆ ಬೇಗ ಬಾ ನಿನ್ನನ್ನು ಅಪಮಾನಿಸಿದ ಕುನ್ನಿ ಸಿಕ್ಕಿ ಬಿದ್ದಿರುವೆನು ಪ್ರಾಣೇಶ್ವರ ಹೇಳು ದೇವಿ ಈ ಕುನ್ನಿಯ ಕರಳನ್ನು ಬಗೆದು ಈ ರಕ್ತವನ್ನು ತಿಲಕಕ್ಕೆ ಹಣೆಗೆ ಇಕ್ಕೋ ನಮ್ಮನ್ನು ಅಪಮಾನಿಸಿದ ಈ ಕುನ್ನಿಯಿಂದ ನೀನಿನ್ನು ಆ ಮುಡಿಯನ್ನು ಕಟ್ಟು ದೇವಿ ಪ್ರಾಣೇಶ್ವರ ತಗೋ ದೇವಿ ಪ್ರಾಣೇಶ್ವರ ಹೇಳು ದೇವಿ. ಶಪಥವು ನೆರವೇರಿತು ನೀವೇ ಅಲ್ಲವೇ ಪುರುಷರಿಗೆಲ್ಲ ವೀರ ಶಿಖಾಮಣಿಯು ದೇವಿ ಇನ್ನು ಸ್ತ್ರೀಯರು ಈ ಯುದ್ಧ ರಂಗದಲ್ಲಿ ಎಷ್ಟು ಹೊತ್ತು ಇರಬಾರದು ನಡೆ ದೇವಿ ಬನ್ನಿ ಸ್ವಾಮಿ ಕೃಷ್ಣ ನನ್ನನ್ನೆಲ್ಲ ವಾಸುದೇವ ನಿನ್ನನ್ನು ಈ ಭೀಮನ ಪ್ರತಿಜ್ಞೆಯು ಎಂದಿಗೂ ಭಂಗವಾಗುವುದಿಲ್ಲ ಒಬ್ಬ ತಕ್ಕ ಮಾತು ಇಂಥ ಪುರುಷೋತ್ತಿಗಳ ಬಾಯಲ್ಲಿ ಬರುವುದಾದರೂ ಹೇಗೆ ನಾನೇ ಕರೆಯುವೆನು ದುರ್ಯೋಧನ ನಿನ್ನ 11 ಅಕ್ಷೋಹಿಣಿ ಸೈನ್ಯ ಬಲವನ್ನು ನಾಶ ಮಾಡಿದೆ ಭೀಷ್ಮ ದ್ರೋಣ ಕರ್ಣ ಶಲ್ಯಾದಿಯಂತ ಮಹಾರಥಿಕರು ನಿನಗಾಗಿ ರಣರಂಗದಲ್ಲಿ ಮಾಡಿದರು ಎಂದು ಆ ಸಕುಣಿಯಂತ ನರಾಧಮನು ವೀರನಂತೆ ಹೋರಾಡಿ ರಣರಂಗದಲ್ಲಿ ಪ್ರಾಣ ಬಿಟ್ಟನು ಸೋತ ನಾಯಿಯಂತೆ ಓಡಿ ಬಂದೆಯ ಕ್ಷತ್ರಿಯಗಮ ಕುಲಂಗಾರ ಬಲದ ವಂಶದ ಸ್ವರೂಪನೇ ಬಾ ಈ ಸರೋವರದಲ್ಲಿ ಅಡಗಿ ಕುಳಿತಿರುವೆಯಾ ಬಾ ನನ್ನೊಡನೆ ಯುದ್ಧ ಮಾಡು ಬಾರೋ ಹೇಳಿ ಬಾ ಬಾರೋ ಹೇಳಿ ಬಾ ಸುಮ್ಮನಾರು ಹೋದರ ನಾನು ಪ್ರಾಣ ಭಯದಿಂದ ಈ ಸರೋವರದಲ್ಲಿ ಅಡಗಿ ಕುಳಿತಿರಲಿಲ್ಲ ಒಂದು ಸಾರಿ ವಿಶ್ರಾಂತಿಯನ್ನು ಪಡೆದಿದ್ದನು ಭೀಮಸೇನ ಧರ್ಮರಾಜ ಈ ಉನ್ನತ ದೊರೆಯಲ್ಲಿ ಯೋಧಕ್ಕೆ ಹೊರಟ ನನ್ನ 11 ಅಕ್ಷೋಣಿ ಸೈನ್ಯವನ್ನು ನಾಶ ಮಾಡಿದೆ ಮತ್ತು ಈ ನನ್ನ ಗದೆ ಈಗ ಉಳಿದಿರುವುದು ನಾನು ಮತ್ತು ಈ ನನ್ನ ಗದೆ ಈ ನಿಮ್ಮ ಕುಲಕುಲವನ್ನೇ ಸಂಹಾರ ಮಾಡಿ ಬರುವೆನು ಬಣ್ಣ ಬೈರರೆ ಒಬ್ಬೊಬ್ಬರಾಗಿ ಬನ್ನಿ ಸಾಮರ್ಥ್ಯವುಳ್ಳವರು ಬೈತಾಳಿ ಎದುರಿಗೆ ನಿಲ್ಲಲಿ ಪಾಪು ದುರ್ಯೋಧನ ಭೀಮಸೇನ ಸಾಹಸದಿಂದ ಹೋರಾಡು ಇದು ನಿನಗೆ ದುರ್ಯೋಧನ ಆಹ್ವಾನ ಕೃಷ್ಣ ನಾನು ಇಷ್ಟು ವರ್ಷ ಕಾದಿರುವುದು ಇದಕ್ಕಾಗಿ ಅಲ್ಲವೇ ಬಾ ಬಾರೋ ದುರಾತ್ಮ ಶ್ರೇಷ್ಠ ನೀನು ಯಾರ ಪಕ್ಷವನ್ನು ವಹಿಸುವೆಯೋ ಅವರಿಗೆ ಜಯವು ಚೆನ್ನಾಗಿ ಬಲ್ಲೆ ಆದರೆ ನಾನು ಅದಕ್ಕಾಗಿ ದುಃಖಿಸುವುದಿಲ್ಲ ಕೃಷ್ಣ ನನ್ನ ಇಚ್ಛೆಯು ಕ್ಷಾತ್ರ ಧರ್ಮದ ಒಂದು ಅಪೂರ್ವ ಉದ್ದೇಶವನ್ನು ತೋರಿಸಲಾಗದೆ ವಾರನಲ್ಲ ಎಂದು ಚಿಂತೆ ನಿನ್ನ ಇಚ್ಛೆ ಪೂರ್ಣವಾಗುವುದು ವೀರವರ ನಿನ್ನ ಇಚ್ಛೆ ಪೂರ್ಣವಾಗಲಿಲ್ಲವೇ ಸಹೋದರ ಅಣ್ಣ ನಮಸ್ಕರಿಸುವನು ಯಾವಾಗ ಬಂದೆ ಯುಧಿಷ್ಠರನು ಪ್ರಣಾಮ ಮಾಡುವನು ಅಣ್ಣ ಗುರುದೇವ ನನ್ನ ಕಣ್ಣುಗಳಲ್ಲಿ ಒಂದು ತೊಟ್ಟನ್ನು ನೋಡಿ ಇಷ್ಟೊಂದು ಕಾತನಾದ ಕಾಯಕರಾದ ಏನು ದುರ್ಯೋಧನನ ಕಣ್ಣಲ್ಲಿ ನೀರೇ ಏನು ಮಾಡಿದೆ ಕೃಷ್ಣ ಒಳ್ಳೆಯದು
ಮತ್ತೊಂದು ರೂಪುಗೊಳ್ಳುವುದನ್ನು ನೀನೇ ನೋಡುವೆ. ಅಣ್ಣ, ಪಾಂಡವರು ಎಂದೂ ಸಹ ಯುದ್ಧವನ್ನು ಅಪೇಕ್ಷಿಸುವುದರಲ್ಲ. ದುರ್ಯೋಧನ ಅಟ್ಟಹಾಸವನ್ನು ಸಹ ಸಹಿಸಿಕೊಂಡು ಧರ್ಮದಿಂದ ಬದುಕಿದವರು. ಕೇವಲ 5 ಗ್ರಾಮಗಳನ್ನಷ್ಟೇ ಅಪೇಕ್ಷಿಸಿದರು. ನಾನೇ ಸ್ವತಃ ರಾಜ್ಯಸಭೆಗೆ ಹೋಗಿ ಸಂಧಾನಕ್ಕೆ ಪ್ರಯತ್ನ ಪಟ್ಟನು. ಆದರೂ ಕೂಡ ನನ್ನ ದೂತನಾದರೂ ಸಹ ನನ್ನನ್ನು ಬಂಧಿಸಲು ಪ್ರಯತ್ನಿಸಿದರು. ಈಗಲೂ ಪ್ರಯತ್ನಿಸು, ಸಂಧಾನವನ್ನು ನಡೆಸುವ 5 ಗ್ರಾಮಗಳನ್ನು ಪಾಂಡವರಿಗೆ ಕೊಡಿಸೋಣ. ಇದಕ್ಕೆ ನೀನೇನು ಹೇಳುವೆ ದುರ್ಯೋಧನ? ನನ್ನ ಕಣ್ಣುಗಳಲ್ಲಿ ಒಂದು ತಟ್ಟು ನೀರನ್ನು ನೋಡಿಷ್ಟು ಕಾತನಾದಿ ಎದುರಹಜ. ನಾನು ದುಃಖದಿಂದ ನಿರಾಸನಾಗಲಿಲ್ಲ. ನನ್ನ ಅಪೂರ್ವ ಉದ್ಯೋಗವನ್ನು ವಿರಾಟ್ ಟಾಂಗಲವನ್ನು ಜಗತ್ತಿಗೆ ತೋರಿಸಲಾದರೆ ಹೋದನಿಲ್ಲ ಎಂದ ಚಿಂತೆ. ರುಕಾದರ, ನೀನು ನನ್ನ ಗುರು. ರುಕಾದರ, ಯೋಧ ಮಾಡು. ಮಾಡದ ವಸ್ತು ಚೂರ್ಣವಾಗಿ ಬಾಗಲಿ. ಕೃಷ್ಣ, ನಾನು ನಿನ್ನನ್ನು ತಪ್ಪಾಗಿ ತಿಳಿದೆನು. ನಿನ್ನ ಕರ್ತವ್ಯವನ್ನು ನೀನು ಮಾಡು, ನಾನು ದ್ವಾರಕೆಗೆ ಹೋಗುವೆನು. ಅಣ್ಣ, ಗದಾಯುದ್ಧವನ್ನು ನೋಡಿಕೊಂಡು ಹೋಗೋಣ. ಹಾಗೇ ಆಗಲಿ ಕೃಷ್ಣ. ಯೋಧಕ್ಕೆ ಸಿದ್ಧನಾಗು ರುಕಾದರ. ರಣಗಳ ಬಳಿ ಕೊಡುವೆ. ಬಡ ಈ ಚೋರನ ಬಿಡುವಿಡದ ರಣಗಳ ಬಳಿ ಕೊಡುವೆ. ಹೊಟ್ಟೆ ಕನ್ನಡದ ಬಳಿ ಕೊಡುವೆ. ಬಾಲಬಾಧಕೆಯ ಜಲವನ್ನು ಬಿಡು ಕನ್ನಡದ ಬಳಿ ಕೊಡುವೆ. ಮಟ್ಟ ಬಾಕನೆ ಮಟ್ಟ ಹಾಕುವೆ. ಮಟ್ಟ ಬಾಕನೆ ಮಟ್ಟ ಹಾಕುವೆ. ನಿಟ್ಟರದ ಬಿಡು ಎಲ ಬಿಡುವನೆ. ನಿಟ್ಟರದ ಬಿಡು ಎಲ ಬಿಡುವನೆ. ವಿರಾಟ ಮನೆಯ ಪಟ್ಟಂಗೇನೆ. ವಿರಾಟ ಮನೆಯ ಪಟ್ಟಂಗೇನು. ಒಟ್ಟ ನಿನ್ನನ್ನು ಸೀಳಿ ಬಿಡುವೆನು. ಒಟ್ಟ ನಿನ್ನನ್ನು ಸೀಳಿ ಬಿಡುವೆನು. ರಣಗಳ ಬಳಿ ಕೊಡುವೆ. ಬಡ ಈಶ್ವರನ ಬಿಡುವ ರಣಗಳ ಬಳಿ ಕೊಡುವೆ. ಪಾಪಿ ನಮ್ಮನ್ನು ಜೋತದಿ ವಂಚಿಸಿ. ಪಾಪಿ ನಮ್ಮನ್ನು ಜೋತದಿ ವಂಚಿಸಿ. ತಾಪಕ್ಕೆ ಗುರಿಗೈರಿ ಬಲಿ ಮೇಲವೆ. ತಾಪಕ್ಕೆ ಗುರಿಗೈರಿ ಬಲಿ ಮೇಲವೆ. ಗದಾಬ್ರಹಾರದಿ ನಿನ್ನೆಯ ಗದಾಬ್ರಹಾರದಿ ನಿನ್ನೆಯ ಕೆಳಗಡೆ ಬಿಡುಬೇಡ ಕೇಳದ ಚೋರದೆ. ಒಳೆಯದ ಬಿಡುಬೇಡ ಕೇಳದ ಚೋರ ಕದಳದ ಬಲಿ ಕೊಡುವೆ. ಕದಳದಿ ಬಲಿ ಕೊಡುವೆ. ಘೋರ ಪಾತಕಿಯ ಜಲವನ್ನು ಬಿಡು ಕದಳದಿ ಬಲಿ ಕೊಡುವೆ. ರಣಗಳ ಬಳಿ ಕೊಡುವೆ. ಕದಳದಿ ಬಲಿ ಕೊಡುವೆ. ರಣಗಳ ಬಳಿ ಕೊಡುವೆ. ಕದಳದಿ ಬಲಿ ಕೊಡುವೆ. ರಣಗಳ ಬಳಿ ಕೊಡುವೆ. ಭೀಮಸೇನ, ನನ್ನನ್ನು ಉಳಿಸಬಲ್ಲೆ ಆದರೆ ಸಮಸ್ತ ಪರಿವೇಷ್ಟಿತವಾದ ಧರ್ಮ ಸ್ತ್ರೀ ಸಂಪತ್ತು ನಿನ್ನದಾಗುವುದು. ದುರ್ಯೋಧನ, ನೀನು ನನ್ನನ್ನು ಒಲಿಸಿದೆ ಆದರೆ ಆ ಚಂದ್ರಾರ್ಕವಾದ ಆ ಚಂದ್ರವನ್ನೇ ಪಡೆಯುವೆ. ಯೋಧ ಮಾಡುವುದು ಕಾದರ. ಯುದ್ಧ ಮಾಡುವುದು ದುರ್ಯೋಧನ. ಯೋಧ ಮಾಡುವುದು ಕಾದರ. ಬಾ. ಬಾ. ತಡೆ ದುರ್ಯೋಧನ, ಭೀಮನು ನಿರಸ್ತನು. ಸ್ವಲ್ಪ ಹೊತ್ತು ಸುಮ್ಮನಿರು ಯುಧಿಷ್ಠಿರ. ಕ್ಷಣ ಕಾಲ ವಿಶ್ರಾಂತಿಯನ್ನು ಭೀಮ. ವಿಶ್ರಾಂತಿಯನ್ನು ಒಂದು ಅಗತ್ಯವಿಲ್ಲ. ದುರ್ಯೋಧನ, ಬಾ ಸಿದ್ಧನಾಗು. ಬಾ ಸಿದ್ಧನಾಗು. ಪಾಪ ದುರ್ಯೋಧನ, ಧೈರ್ಯಶಾಲಿ ಹೊರಡು. ಭೀಮಸೇನ, ನಿರಾಶರಾಗಬೇಡ. ಧೈರ್ಯವಾಗಿ ಹೋರಾಡು. ಧೈರ್ಯವಾಗಿ ಹೋರಾಡು. ಈಗ ತಿಳಿಯಿತು ಕೃಷ್ಣ. ಬಾರೋ
ಕುನ್ನಿ ಬಾರಬಾ ದುರಾತ್ಮ. ಕುನ್ನಿ ಅತ್ಯಾಚಾರ. ದುರ್ಯೋಧನನು ನನ್ನ ಶಿಷ್ಯನು, ಅಧರ್ಮ ಯುದ್ಧದಲ್ಲಿ ಬಿದ್ದನು. ಜಾಗೃತವಾಗುವ ಅಲಾಯುಧವೇ ಕೃಷ್ಣ, ನಿನ್ನ ಸಮ್ಮುಖದಲ್ಲಿ ಭೀಮನು ಹೊರಡುತ್ತೇನು. ಅಣ್ಣ ವೃಥಾ ಕೋಪ ಏಕೆ? ದುರ್ಯೋಧನನು ರಾಜ್ಯಸಭೆಯಲ್ಲಿ ದ್ರೌಪದಿಯನ್ನು ಅವಮಾನಗೊಳಿಸಿದನು. ಭೀಮನು ತೊಡೆ ಮುರಿಯುವುದಾಗಿ ಶಪಥ ಮಾಡಿದನು. ಭೀಮ ಕ್ಷತ್ರಿಯ ಧರ್ಮದಂತೆ ಶಪಥವು ಈಡೇರಿತು. ಪಾಪ ಪ್ರಾಯಶ್ಚಿತ್ತವಾಯಿತು. ಏನೇ ಆದರೂ ಈ ಅಧರ್ಮವು, ಈ ಅತ್ಯಾಚಾರವು ನಿನ್ನ ಜೀವನದ ಕಳಂಕವಾಗಿ ಉಳಿಯುವುದು. ಕೃಷ್ಣ, ನನಗಿಲ್ಲಿ ಇನ್ನು ಒಂದು ಕ್ಷಣವೂ ನಿಲ್ಲುವ ಇಚ್ಛೆ ಇಲ್ಲ. ದುರ್ಯೋಧನ, ನನ್ನ ಪ್ರಿಯ ಶಿಷ್ಯನು ನೀನು. ವೀರ ಸ್ವರ್ಗವನ್ನು ಹೊಂದಿ ಯಶಸ್ವಿಯಾಗು. ಸಕುನಿಯ ತಂತ್ರದಿ ಸಕಲ ಸಾಮ್ರಾಜ್ಯವ ಬಿಟ್ಟು ಸೋತೆನು ದರೆಯೊಳಗೆ. ಸಾಮ್ರಾಜ್ಯ ಸಕುನಿಯ ತಂತ್ರದಿ ಬಿಟ್ಟು ಸೋತೆನು ದರೆಯೊಳಗೆ. ಯುದ್ಧ ಯುದ್ಧ ಎನ್ನುತ್ತ ನಾನು ರಾಜ್ಯವ ಬಿಟ್ಟು ಪರಾಜಿತನಾದೆನು. ರಾಜ್ಯವ ಬಿಟ್ಟು ಪರಾಜಿತನಾದೆನು. ಕಿಡ್ನಿ ಅಂತದಿ ಸೇರುವ ನಿಂತು ಪರಲೋಕವ. ಸಿಜ್ಞಾನ ಶಪಥವು ಫಲಿಸಿತು ಹಿಂದಿಗೆ. ಸಗುನಿಯ ರೋಸವು ಮುಗಿಯಿತು ಹಿಂದಿಗೆ. ಕೃಷ್ಣನ ಶಪಥವು ಫಲಿಸಿತು ಹಿಂದಿಗೆ. ಸಕುನಿಯ ತಂತ್ರದಿ ಮುಗಿಯಿತು ಹಿಂದಿಗೆ. ಯುದ್ಧ ಯುದ್ಧ ಎನ್ನುತ್ತ ನಾನು ಯುದ್ಧ ಯುದ್ಧ ಎನ್ನುತ್ತ ನಾದು ಬುದ್ಧಿಯೀನ ದರೆಯೊಳಗೆ ದರೆಯೊಳಗೆ. ಜಯ ಪಾವನ ಮುರಾರಿ ಜಯ ಮುರಾರಿ ಜಯ ಮಂಗಳದಾಯಕ ಜಯ ಮಂಗಳವರ ಗುಣ ಜಯ ಮಂಗಳದಾಪನ ಮಂಗಳವರ ಗುಣ ಶ್ರೀಲೋಲ ಜಯ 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 ಮಂಗಳದಾಯಕಾರಿಯೇ. ಇಂದ್ರಾರಮಣ ಗೋವಿಂದ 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 ಶನಿದೇವರ ಪಾದಕ್ಕೆ ಗೋವಿಂದ ಗೋವಿಂದ ರಾಮದೇವತೆಗಳ ಪಾದಕ್ಕೆ ಗೋವಿಂದ ಗೋವಿಂದ ನಮ್ಮ ಪಾರ್ವತಿ ಪದಗೆ ಹರ ಹರ
महादेव बोलो भारत माता की जय बोलो भारत माता की जय बोलो भारत माता की जय थैंक यू